ನಮಸ್ಕಾರ. ಉದಯ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಕುರಿತಂತೆ ಪ್ರತಿಕ್ರಿಯಿಸಿರುವ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಈ ಬಗ್ಗೆ ವಿಚಾರಣೆ ಮುಂದುವರೆದಿದೆ, ಪ್ರಾಥಮಿಕ ತನಿಖೆ ಈಗಷ್ಟೇ ನಡೆಯುತ್ತಿದೆ, ಆನಂತರ ಸತ್ಯ ಹೊರಬರುತ್ತದೆ ಎಂದು ಮಂಗಳೂರಿನಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಅನಿಸಿಕೆ ಅದು ನನಗೆ ಮಹತ್ವದಲ್ಲ. ಇವತ್ತು ಮೊನ್ನೆ ಧಾರವಾಡದಲ್ಲಿ ಘಟನೆ ಆಗಿದೆ, ಅರೆಸ್ಟ್ ಮಾಡಿದ್ದೀವಿ. ಅದರ ಹಿಂದೆ ಶಿವಮೊಗ್ಗದಲ್ಲಿ ಘಟನೆ ಆಯಿತು, ಕೊಲೆ ಆಯಿತು, ಅದನ್ನು ಅರೆಸ್ಟ್ ಮಾಡಿದ್ದೇವೆ. ಅದು ಕೋಲಾರಲ್ಲಿ ಕ್ರಮ ತೆಗೆದುಕೊಂಡಿದ್ದೇವೆ. ಎಲ್ಲೆಲ್ಲಿ ಕ್ರಮ ತೆಗೆದುಕೋಬೇಕು ಅಲ್ಲಿ ಹಿಂದೆ ಮುಂದೆ ನೋಡೇ ಇಲ್ಲ, ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಅವರವರು ಸರ್ಕಾರದಲ್ಲಿದ್ದಾಗ ಅವರು ಏನೇನೆಲ್ಲ ಮಾಡಿದ್ದರು ಅನ್ನೋದನ್ನು ಸ್ವಲ್ಪ ಆತ್ಮಾಲೋಕನ ಮಾಡಿಕೊಳ್ಳಿ.